ಮೇಡಮ್ ಬೇಸಿಕಲಿ ಇದು ಬಂದು ಒಂದು ಟ್ರಾವೆಲ್ ಸ್ಟೋರಿ. ಸೊ ನೀವು ಪೋಸ್ಟರ್ ಆಲ್ರೆಡಿ ನೀವು ನೋಡಿರ್ಬೋದು ಎಲ್ಲರೂ. ಸೊ ಇದು ಒಂದು ಜರ್ನಿಯಲ್ಲಿ ನಡೆಯುವಂಥ ಒಂದು ಕತೆ. ಸೊ ಕತೆ ಬಗ್ಗೆ ನಾನು ಹೆಚ್ಚು ಹೇಳಕ್ಕೆ ಇಷ್ಟಪಡಲ್ಲ. ಸೊ ನಮ್ಮ ಧನು ಸರ್ದು ನೀವು ಆಲ್ಮೋಸ್ಟ್ ಬಂದಿರೋ ಸಿನಿಮಾ ಎಲ್ಲ ನೋಡಿರ್ಬೋದು. ಬಟ್ ಈ ಸಿನಿಮಾದಲ್ಲಿ ಒಂದು ವಿಭಿನ್ನ ಪಾತ್ರ ಅಂತ ಜನರಲ್ ಆಗಿ ಹೇಳುವಂಥ ಟರ್ಮು. ಬಟ್ ಇದರಲ್ಲಿ ಅವರೊಂದು ಒಂದು ಫೀಲ್ ಗುಡ್ ಮೂವಿ ಅಂತ ಹೇಳ್ಬೋದು. ಕನ್ಕ್ಲೂಷನ್ ಹೇಳಬೇಕಾದ್ರೆ ಒಂದು ಫೀಲ್ ಗುಡ್ ಮೂವಿ ಅಂತ ಹೇಳ್ಬೋದು. ನಾವು ಇದನ್ನು ಈ ಕತೆಯಲ್ಲಿ ನೀವೊಂದು ಎಲ್ಲ ಫ್ಲೇವರ್ಸ್ ಇದ್ದಾವೆ ಒಂದು. ಸೊ ಎಮೋಷನ್ಸ್ ಆಗಲಿ, ಆ್ಯಕ್ಷನ್ ಆಗಲಿ, ಪ್ರತಿಯೊಂದು ಅಂಶಗಳಿದ್ದಾವೆ ಇದರಲ್ಲಿ. ಸೊ ನಾವು ಎಡಿಟಿಂಗಲ್ಲಿ ಏನೆಲ್ಲ ಮಾಡಬಹುದು, ಡೈರೆಕ್ಷನ್ ಟೀಮ್ ಸಮೇತ ಆಗಲಿ, ಅದು ಪ್ರತಿಯೊಬ್ಬರ ಇನ್ಪುಟ್ ತೊಗೊಂಡು ಒಂದು ಟೀಮ್ ವರ್ಕಾಗಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಲಿಬರ್ಟಿ ನಾನು ತೊಗೊಳೋದು ಅಥವಾ ಡೈರೆಕ್ಟರ್ ಲಿಬರ್ಟಿ ಅವ್ರು ತೊಗೊಳೋದಲ್ಲಿ ಒಂದು ಟೀಮ್ ವರ್ಕಾಗಿ ಅವರು ನಮಗೊಂದು ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಫಾರ್ ಒಂದು ಫಸ್ಟ್ ವರ್ಷನ್ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಪ್ಯಾಚ್ ವರ್ಕ್ ಇವತ್ತು ನೀವು ನೋಡ್ತಿದ್ದಂಗೆ ಇವಾಗ ಆಲ್ಮೋಸ್ಟ್ ಶೂಟ್ ಮುಗಿದಿದೆ. ಸೊ ಈ ಕಂಟೆಂಟ್ ಎಲ್ಲ ನಾವು ಇನ್ಕ್ಲೂಡ್ ಮಾಡಿದಾಗ ಸೊ ಆ ಫ್ಲೇವರ್, ಓವರ್ಆಲ್ ಫ್ಲೇವರ್ ನಿಮ್ಗೆ ಏನು ಅಂತ ಒಂದು ರಿವೀಲ್ ಆಗುತ್ತೆ. ಸೊ ಒಂದ್ಸಲ ಒಂದು ಟೀಸರಿಂದನೋ ಒಂದು ಟ್ರೈಲರಿಂದನೋ ಆಚೆ ಬಂದಾಗ ನಿಮ್ಗೊಂದು ಗ್ಲಿಮ್ಸ್ ಗೊತ್ತಾಗುತ್ತೆ. ಸೊ ಅದ್ರದ್ದು ಎಸೆನ್ಸ್ ಏನಿದೆ ಅಂಥೇಳಿ. ಸೊ ಏನು ಕನ್ಕ್ಲೂಡ್ ಮಾಡಬೇಕಂದ್ರೆ ನನಗೀಗ ಇದೊಂದು ಫೀಲ್ ಗುಡ್ ಮೂವಿ ಅಂತ ಹೇಳ್ಬೋದು. ಮೇಡಮ್ ಇದಕ್ಕೆ ಮುಂಚೆ ನನ್ನ ಮೂವೀಸ್ ಅಂತ ಹೇಳಿದ್ರೆ ಮಫ್ತಿ ನನ್ನ ಎರಡನೇ ಸಿನಿಮಾ, ಎರಡೊಂದು ಮೂರು ಅಂತ ಹೇಳಿ ಸಿನಿಮಾ. ಸೊ ಮಫ್ತಿ ನನ್ನ ಎರಡನೇ ಸಿನಿಮಾ ಆಗಿತ್ತು. ಸೊ ನಮ್ಮ ರೀಸೆಂಟಾಗಿ ಹೋದ ವರ್ಷ ಇನ್ಸ್ಪೆಕ್ಟರ್ ವಿಕ್ರಮ್ ರಿಲೀಸ್ ಆಗಿತ್ತು, ಮತ್ತು ಪ್ರೇಮಂ ಪೂಜ್ಯಂ ಮತ್ತು ಮದಗಜ. ಸೊ ಮದಗಜ ನನ್ನ ರೀಸೆಂಟ್ ರಿಲೀಸ್. ಅಮ್ಮಚ್ಚಿ ಎಂಬ ನೆನಪು ಅನ್ನೋದು ನನ್ನ ಆಫ್ ಬೀಟ್ ಫಿಲಮಲ್ಲಿ ನನ್ನ ಎರಡನೇ ಮೂರನೇ ಸಿನಿಮಾ ಆಗಿತ್ತು. ಮತ್ತು ಮಫ್ತಿ ಸಿನಿಮಾಗೆ ನಾನು ಸ್ಟೇಟ್ ಅವಾರ್ಡ್ ಬಂದಿತ್ತು. ಇದೇ ತಿಂಗಳು 24ನೇ ತಾರೀಕು ಸ್ಟೇಟ್ ಅವಾರ್ಡ್ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಸೊ ಈ ವರ್ಷ ಈ ಸಿನಿಮಾನ ಮತ್ತು ಧನುಷ್ ಸರ್ ಅವರ ಮಾನ್ಸೂನ್ ರಾಗ ಸಿನಿಮಾ ಇದೆರಡು ನಡೀತಾ ಇದೆ ಸದ್ಯಕ್ಕೆ. ಸೊ ಎರಡೂ ರಿಲೀಸ್ ಈ ವರ್ಷನೇ ಆಗುತ್ತೆ. ಸೊ ಆಗಸ್ಟಲ್ಲಿ ನೀವೆಲ್ಲರೂ ಸಹಕಾರ ಬೇಕು ನಮಗೆ. ಸೊ ರಿಲೀಸ್ ಆಗುವಾಗ ನಿಮ್ಮ ಪ್ರೆಸ್ ಅವ್ರ ಸಮೇತ ಆಮೇಲೆ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರೂ ಸಪೋರ್ಟ್ ಇರಬೇಕಂತ ಆಶಿಸ್ತೇವೆ. ಥ್ಯಾಂಕ್ ಯು ಸೋ ಮಚ್.